ಕೋವಿಡ್ ಸಂಕಷ್ಟದ ಸಮಯದಲ್ಲಿ ಅವಿರತವಾಗಿ ದುಡಿದ ಆಶಾ ಕಾರ್ಯಕರ್ತರಿಗೆ ಶ್ರಮಿಕ ಸೇವಾ ಟ್ರಸ್ಟ್ ವತಿಯಿಂದ 25 ಲಕ್ಷ ವೆಚ್ಚದ ಮೊಬೈಲ್ ವಿತರಿಸಲಾಯಿತು. ಉಜ್ಜರಿಯ ಕೃಷ್ಣಾನುಗ್ರಹ ಸಭಾಭವನದಲ್ಲಿ ಜರುಗಿದ ಸರಳ ಕಾರ್ಯಕ್ರಮದಲ್ಲಿ ಕಾರ್ಮಿಕ ಸಚಿವ ಶಿವರಾಮ್ ಹೆಬ್ಬಾರ್ ಮೊಬೈಲ್ ವಿತರಿಸಿದರು. ಸುದ್ದಿ ಕಾರ್ಯಕ್ರಮದಲ್ಲಿ ಭರವಸೆ ನೀಡಿದ ಶಾಸಕ ಪೂಂಜ. ಜನಸೇವೆಯ ಅನಾವರಣ ಕಾರ್ಯಕ್ರಮದ ವೇಳೆ ಭರವಸೆ. ಸುದ್ದಿ ನ್ಯೂಸ್ ಬೆಳ್ತಂಗಡಿ ಯೂಟ್ಯೂಬ್ ಚಾನೆಲ್ನಲ್ಲಿ ಜನಸೇವೆಯ ಅನಾವರಣ ಕಾರ್ಯಕ್ರಮ ನಡೆಸಲಾಗಿತ್ತು. ಈ ವೇಳೆ ಅಪಾರ ಸೇವೆ ಮಾಡಿದ ಆಶಾ ಕಾರ್ಯಕರ್ತೆಯರನ್ನು ಸಂದರ್ಶಿಸುವ ವೇಳೆ ಶಾಸಕ ಪೂಂಜಾರೊಂದಿಗೆ ಮಾತನಾಡಿಸಲಾಗಿತ್ತು. ಈ ವೇಳೆ ಹರೀಶ್ ಪೂಂಜಾ ಮೊಬೈಲ್ ನೀಡುವ ಭರವಸೆ ನೀಡಿದರು. ವಿಚಾರ ಒಂದು ತಿಳಿಸಲಿಕ್ಕೆ ಇಷ್ಟಪಡುತ್ತೇನೆ. ಈಗೇನು ಅವರು ಆಶಾ ಕಾರ್ಯಕರ್ತೆಯರಿಗೆ ಅವರು ಮನೆ ಮನೆ ಭೇಟಿ ಮಾಡಿದಂತ ಸಂದರ್ಭದಲ್ಲಿ ತುಂಬಾ ಅಪ್ಲೋಡ್ ಮಾಡುವಂತ ವ್ಯವಸ್ಥೆಗಳಿರ್ತದೆ ಫೋನ್ ಮೂಲಕ, ಮತ್ತೆ ತುಂಬಾ ದಾಖಲೆಗಳನ್ನು ಸರ್ಕಾರಕ್ಕೆ ಮತ್ತು ಇಲಾಖೆಗೆ ಮಾಹಿತಿ ನೀಡುವ ಕೆಲಸಗಳು ಮೊಬೈಲ್ ಮೂಲಕ ಆಗ್ಬೇಕಾದಂತ ವ್ಯವಸ್ಥೆಗಳಿರ್ತದೆ. ಈ ಕೊರೋನಾದ ಸಂದರ್ಭದಲ್ಲಿ ತಾಯಂದ್ರ ನಮ್ಮ ಆಶಾ ಕಾರ್ಯಕರ್ತರ ಹತ್ರ ಆಂಡ್ರಾಯ್ಡ್ ಮೊಬೈಲ್ಗಳು ಇರುವುದಿಲ್ಲ, ಅವ್ರ ಹತ್ರ ಆರ್ಡಿನರಿ ಮೊಬೈಲ್ಗಳಿದ್ದು, ಮತ್ತು ಕೆಲವರಿಗೆ ಅವರ ಮನೆಯಲ್ಲಿ ಮಕ್ಕಳಿಗೆ ಆನ್ಲೈನ್ ವ್ಯವಸ್ಥೆ ಇರೋದ್ರಿಂದ ಅಂತ ಮೊಬೈಲ್ಗಳನ್ನು ಮನೆಯಲ್ಲಿಟ್ಟು ಮಕ್ಕಳಿಗೆ ಸಹಕಾರ ಆಗಲಿ ಅನ್ನುವಂತ ಒಂದು ಬಿಟ್ಟು ಬರ್ತಾ ಇದ್ರು. ಆ ಕಾರಣಕ್ಕೋಸ್ಕರ ಈಗಾಗಲೇ ನಾನು ನಮ್ಮ ತಾಲೂಕಿನ ಎಲ್ಲ ಆಶಾ ಕಾರ್ಯಕರ್ತರಿಗೆ ಒಂದು ಮೊಬೈಲ್ ಕೊಡಿಸ್ಬೇಕಂತ ಯೋಚನೆ ಮಾಡಿ ಈಗಾಗಲೇ ಮೊಬೈಲ್ ಖರೀದಿ ಮಾಡಿದೆ. ಪರಿವಾರದಲ್ಲಿ ನಮ್ಮ ತಾಲೂಕಿನ 250 ಜನರಿಗೂ ಒಂದು ಮೊಬೈಲ್ ಅನ್ನು ಕೊಡುವಂತ ವ್ಯವಸ್ಥೆಗಳನ್ನು ಮಾಡ್ತೇನೆ. 250 ಆಶಾ ಕಾರ್ಯಕರ್ತೆಯರಿಗೆ ಮೊಬೈಲ್, 25 ಲಕ್ಷ ವೆಚ್ಚದಲ್ಲಿ ಮೊಬೈಲ್ ಖರೀದಿ. ಶ್ರಮಿಕ ಸೇವಾ ಟ್ರಸ್ಟ್ ವತಿಯಿಂದ ಸುಮಾರು 25 ಲಕ್ಷ ವೆಚ್ಚದಲ್ಲಿ ಮೊಬೈಲ್ ಖರೀದಿಸಲಾಗಿದ್ದು 250 ಆಶಾ ಕಾರ್ಯಕರ್ತೆಯರಿಗೆ ಮೊಬೈಲ್ ವಿತರಿಸಲಾಗಿದೆ. ಉಜಿರೆಯ ಕೃಷ್ಣಾನುಗ್ರಹ ಸಭಾಂಗಣದಲ್ಲಿ ನಡೆದ ಕಾರ್ಯಕ್ರಮದಲ್ಲಿ ಕಾರ್ಮಿಕ ಸಚಿವ ಹೆಬ್ಬಾರ್ ಆಶಾ ಕಾರ್ಯಕರ್ತೆಯರ ಶ್ರಮವನ್ನು ಶ್ಲಾಘಿಸಿದರು. ಆ ಕಾಲದಲ್ಲಿ ನಾವು ಗುರುತಿಸಬೇಕಾಗಿರ್ತಕ್ಕಂಥ ಒಂದು ಘಟನೆ ಅಥವಾ ಒಂದು ಸಂಘಟನೆ ಇವತ್ತಿನ ಆಶಾ ಕಾರ್ಯಕರ್ತ ತಂದ ಇಡೀ ರಾಜ್ಯ ಹಳ್ಳಿ ಹಳ್ಳಿಗಳನ್ನು ಸುತ್ತಿ ತಮ್ಮ ತಮ್ಮ ಬದುಕಿನ ತಮ್ಮ ಮಕ್ಕಳ ಭವಿಷ್ಯವನ್ನು ಎಲ್ಲವನ್ನ ಬದುಕಿ ಕೇವಲ ಸಮಾಜದ ದೇಶದ ರಾಷ್ಟ್ರದ ನಾಡಿನ ಆರೋಗ್ಯ ತಮ್ಮನ್ನು ಇದೇ ವೇಳೆ ಮಾತನಾಡಿದ ಶಾಸಕ ಪೂಂಜ ಆಶಾ ಕಾರ್ಯಕರ್ತೆಯರ ಸೇವೆಯನ್ನು ಕೊಂಡಾಡಿದ್ರು. ಸಚಿವರು ಕಾರ್ಮಿಕರ ಪರವಾಗಿ ನಿಂತಿದ್ದಾರೆ, ಅಲ್ಲದೆ ಬೆಳ್ತಂಗಡಿ ತಾಲೂಕಿಗೆ ಹೆಚ್ಚಿನ ಕಿಟ್ ವಿತರಣೆಗೆ ಸಚಿವರು ನೆರವಾದ್ರು ಎಂದು ನೆನಪಿಸಿಕೊಂಡ್ರು. ನಮ್ಮ ಆಶಾ ಕಾರ್ಯಕರ್ತೆಯರಿಗೆ ಆಗಿರ್ತಕ್ಕಂಥ ತೊಂದರೆ ನಮ್ಮ ಗಮನಕ್ಕೆ ಬಂತು. ಇದು ಅವರ ಮಕ್ಕಳು ಆನ್ಲೈನ್ ಶಿಕ್ಷಣವನ್ನು ಪಡೆಯತಕ್ಕಂಥ ಕಾಲಘಟ್ಟದಲ್ಲಿ ತಮ್ಮಲ್ಲಿರ್ತಕ್ಕಂಥ ಒಂದು ಆಂಡ್ರಾಯ್ಡ್ ಮೊಬೈಲ್ ಅನ್ನು ಮಗುವಿಗೆ ಇಟ್ಕೊಡ್ಬೇಕು ಅಥವಾ ಇಲಾಖೆಯಿಂದ ನಿಯಮಾವಳಿಯ ಪ್ರಕಾರ ಅನೇಕ ಅಂಶಗಳನ್ನು ಆನ್ಲೈನ್ ಅನ್ನು ಫೀಡ್ ಮಾಡಬೇಕಂತ ಅವಶ್ಯಕತೆ ಇದೆ. ಆದರೆ ಎರಡಕ್ಕೂ ಬಹಳ ತೊಂದರೆ ಅನುಭವಿಸತಕ್ಕಂಥ ಸ್ಥಿತಿಯಿಂದ ನಮ್ಮ ಆಶಾ ಕಾರ್ಯಕರ್ತೆಯಲ್ಲಿ ಒಂದು 2-3 ಜನ ಆಶಾ ಕಾರ್ಯಕರ್ತರು ನಮ್ಮ ಹತ್ರ ಹೇಳಿಕೊಡು, ನಮ್ಮ ಹತ್ರ ಒಂದು ಇರುವಂತ ಆಂಡ್ರಾಯ್ಡ್ ಮೊಬೈಲ್, ಇದರಲ್ಲಿ ನಮ್ಮ ಮಕ್ಕಳಿಗೆ ವಿದ್ಯಾಭ್ಯಾಸವನ್ನು ಮಾಡಿಸಲಿಕ್ಕೆ ಸಾಧ್ಯ ಆಗ್ತಿಲ್ಲ, ನಮಗೂ ಈ ಕೆಲಸವನ್ನು ಪರಿಪೂರ್ಣವಾಗಿ ಮಾಡಲಿಕ್ಕೆ ಸಾಧ್ಯ ಆಗ್ತಿಲ್ಲ ಅಂತ ನಾವು ಬಂದಾಗ ನಾನು ಈ ವರ್ಷ ಯೋಚನೆ ಮಾಡಿದೆ. ಇಟ್ಟು ಅನೇಕ ಸಂಸ್ಥೆ ಇರ್ಬೋದು, ಕಟ್ಟಡ ಮನೆ ಸಂಸ್ಥೆ ಇರ್ಬೋದು, ರೋಟರಿ ಇರ್ಬೋದು, ಲಯನ್ಸ್ ಇರ್ಬೋದು, ಅನೇಕ ಸಂಘ ಸಂಸ್ಥೆಯವರು ಇಟ್ಟು ಮತ್ತು ಗ್ರಾಮ ಪಂಚಾಯತ್ ಎಸ್ಪೆಷಲಿ ನಮ್ಮ ತಾಲೂಕಿನ ಎಲ್ಲ ಗ್ರಾಮ ಪಂಚಾಯತ್ ಕಡೆಯಿಂದ ಆಶಾ ಕಾರ್ಯಕರ್ತರಿಗೆ ಸಹಕಾರ ಮಾಡುವಂತಹ ಕೆಲಸಗಳು ಆಗ್ತಾ ಇತ್ತು ನಮ್ಮ ಸೂಚನೆ ಮೇಲೆ. ಶಾಸಕ ಹರೀಶ್ ಪೂಂಜರ ಕಾರ್ಯವನ್ನು ಮತ್ತು ಸಚಿವರ ಸಾಧನೆಯನ್ನು ವಿಧಾನ ಪರಿಷತ್ ಸದಸ್ಯ ಪ್ರತಾಪ್ ಸಿಂಹ ನಾಯಕ್ ಕೊಂಡಾಡಿದ್ರು. ಸಮಾಜದ ಕಟ್ಟಕಡೆಯ ವ್ಯಕ್ತಿ ಕಲ್ಪನೆ ಇರುವಂತಹದ್ದೇ ಅಂತ್ಯೋದಯ. ತನ್ನ ಬದುಕಿನಲ್ಲಿ ಕಾರ್ಮಿಕರಾಗಿ ಆ ಕಾರ್ಮಿಕರ ಕಷ್ಟ ಏನು ಅಂತ ಹೇಳಿ ತಿಳ್ಕೊಂಡು ಅವರ ಪರವಾಗಿ ಸದಾ ಚಿಂತನೆಯನ್ನು ಮಾಡ್ತಾ
ಆಶಾ ಕಾರ್ಯಕರ್ತೆಯರಿಗೆ ಮೊಬೈಲ್ ವಿತರಿಸಿದ ಸಚಿವ ಶಿವರಾಮ್ ಹೆಬ್ಬಾರ್. ನಂತರ ಚಾತುರ್ಮಾಸ್ಯ ವೃತ್ತದಲ್ಲಿರುವ ಶ್ರೀರಾಮಕ್ಷೇತ್ರದ ಬ್ರಹ್ಮಾನಂದ ಸರಸ್ವತಿ ಸ್ವಾಮೀಜಿಯವರನ್ನು ಭೇಟಿಯಾಗಿ ಪಾದಪೂಜೆ ನೆರವೇರಿಸಿದರು. ಆದಿತ್ಯ ದೊಂಡೋಲೆ, ಸುದ್ದಿ ನ್ಯೂಸ್, ಬೆಳ್ತಂಗಡಿ.